ಅವ ಆ ಬಾಳಪ್ಪ ಭಗವಂತ ನಮ್ಮ ಹೊಲದಾಗ ಕೆಲಸ ಮಾಡ್ಬೇಕತ್ರ ಇಲ್ಲತ್ತರ ಅಂತ ಆಳ್ಕೊಂಡ್ರೆ ಇಟ್ಟು ಹೊಲದಾಗ ಧರ್ಮಗೌಡ ಅವ್ರ ಕೆಲಸ ಮಾಡಿದ್ರ ಮಾಡ್ಲಿ ಇಲ್ಲಂದ್ರೆ ಬಿಡಿಸ್ಬಿಡ ಅವ ನನ್ ಮುಂದ್ ಮಾತಾಡ್ದಂಗ ಅವ್ರ ಮುಂದ್ ಮಾತಾಡ್ಲ ಅವ್ರಿಗೆ ಬರೀ ಸಲಿಗೆ ಕೊಟ್ಬಿಟ್ಟಿ ಟೈಮ್ ಇರ್ಲ ಟೈಮ್ ಕೆಲ್ಸಕ್ಕೆ ಬರ್ತಾರ ಅವ್ರ ಸಲಿಗೆ ಕೊಟ್ಟಂಗಲ್ಲಪ್ಪ ಅವ್ರು ನಮ್ಮ ಹೊಲದಾಗ ಬಾಳ ಜನ ದುಡ್ದಾರಂತೆ ಸಲಿಗೆ ಕೊಟ್ಟಂಗ ಅವ ನೀ ತಡ್ಕೊಂಡಂಗ ನಮ್ ತಡ್ಕೊಳ್ದಂಗ ಹಂಗಿಲ್ಲ ಸಿಟ್ ನೆಳೆದಾಗ ನಾ ಬೈದ್ರು ಬೈದೆ ಹೊಡೆದ್ರು ಹೊಡೆದೆ ಧರ್ಮಗೌಡ ನೀ ಏನು ಮಾತು ಕರೆ ಐತಿ ಆಳುಗಳನ್ನ ಸ್ವಲ್ಪ ಹಾಕಿಡೆ ಇಷ್ಟ ಹೇಳಿದಲ್ವಾ ಇನ್ ಮ್ಯಾಗ ನೋಡ ಆ ಬಾಳಪ್ಪ ಭಗವಂತ ಅಂಜನ್ ಸಾಯ್ಬೇಕ ಏನಪ್ಪ ಚಂದು ಹಬ್ಬಕ್ಕ ಅರಿವಿಗೊಳಪ್ಪ ಚಂದು ಇದೊಂದ್ ಹಬ್ಬ ಹೋಗ್ಲಿಪ್ಪ ದೀಪಾವಳಿ ತಗೊಳತ್ತಲ್ಲ ಅಪ್ಪ ಎಲ್ಲಾರು ಹೊಸ ಅರ್ಬಿ ಹಾಕೋದ್ ಅಡ್ಡಾಡ್ತಾರ ಅಪ್ಪ ಹೊರ್ದಂಗಿನಂಗ ಅಡ್ಡಾಡ್ಲಿಲ್ಲ ಅಲ್ಪ ಚಂದು ನಮ್ಮಂತ ಬಡವ್ರಿಗೆ ಏನ್ ಬೇಕು ಮೈ ಮೇ ಹಾಕೊಳಕ್ ಅರಿಬೆ ಎಂತವಿದ್ರ ಏನು ಅರಿಬಿರತ್ತವಲ್ಲ ಪಟ್ಟಿಗೆ ಒಂದ್ ಹೊತ್ತು ಊಟ ಸಿಗೋದ ವಾಜಿಗೈತಪ್ಪ ಆ ಅರಿಬೇಕು ಈ ಅರಿಬೇಕಂತೇಳಿ ಹಠ ಮಾಡಬಾರ್ದಪ್ಪ ಚಂದು ಇಟ್ಟಕ ಯಾಕೆ ಹಳೆ ಮಾಡ್ಕೋತಿಪ್ಪ ಹೊಸ ಅರಿವಿಲ್ಲ ಹಬ್ಬಕ್ಕೆ ನಾ ಕೊಡಸ್ತಂತ ಅಣ್ಣ ಏನಕತ್ತಾನ ಚಂದು ಯಾಕೆ ಸಪ್ ಮಾರಿ ಮಾಡ್ಯಾನಲ್ಲ ಏನಿಲ್ಲಪ್ಪ ಭಗವಂತ ಮನ ಮೇಮಂತಲ್ಲ ಅದಕ್ಕೆ ಹೊಸ ಅರಿವಿ ಬೇಡಕತ್ತಾನ ಅಣ್ಣ ಹಬ್ಬ ಹುಣ್ಣಿಮೆ ಅಂದ್ಮ್ಯಾಗ ಹುಡುಗರಿಗೆ ಹೊಸ ಅರಿವಿ ಹಾಕೊಳ್ಳೋ ಹುರುಕಿರ್ತೈತಿ ಏನೋ ಒಂದ್ ಜೋಡ್ ತಗೊಂಡ್ರೆ ಆಯ್ತು ಅಲ್ಪ ಭಗವಂತ ಇನ್ನ ಗೌಡ ತರ ಪಗಾರೇ ಕೊಟ್ಟಿಲ್ಲ ಮತ್ತ ಚಂದು ಗರೀಬ್ ಕೊಡಿಸಿ ತಂಗಿ ಗರೀಬ್ ಕೊಡಿಸ್ಲಿಕ್ಕೆ ಹೆಂಗಾಕೈತಿ ಒಬ್ರಿಗೊಬ್ರು ಆಯಾ ಮಾಡ್ಕೋತಾರಲ್ಲ ಗೌಡ ತರ ಪಗಾರ ಕೊಟ್ರೆ ಅರ್ಬಿ ತಗೊಳ್ಳ ಇಲ್ಲಾಂದ್ರೆ ಹುಡುಗರಿಗೆ ಸಮಾಧಾನ ಮಾಡ್ಕೋ ತಗೊಂಡಂತ ಅಣ್ಣ ಅವ್ರ ಆಸೆ ಕನಸಿಗೆ ಕಲ್ಲು ಗಿಬೇಡ ಗೌಡ ತರ ಪಗಾರ ಕೊಡ್ಲಿಕ್ಕೆ ಏನಾಯ್ತು ನಾವರ ಸಾಲ ಮಾಡಿ ತರೋಣ ಏನ್ರಪ್ಪ ಅಣ್ಣ ತಮ್ಮ ಇಲ್ಲಿ ಕೆಲಸ ಮಾಡಕ್ ಬಂದಿರೋ ಇಲ್ಲಿ ಎಳ್ಳ ನಿಂತು ಮಾತಾಡಕ್ ಬಂದಿರು ಗೌಡ್ರ ಇಲ್ಲೇ ನಿಮ್ ದಾವಣ್ಯಾಗ ಕೆಲಸ ಮಾಡಕತ್ತೇವಲ್ರಿ ಬಳಪ್ಪ ನನಗೇನು ಕಣ್ ಕನಗಿಲ್ಲ ಮಾಡ್ಯಾನ ಕೆಲಸ ಮಾಡಕತ್ರ ಕೆಲಸ ಕಡೆ ಅಟ್ಟ ಚಿತ್ತಿರ್ಬೇಕ ಏನ್ ಮನಿ ಮಂದಿ ಎಲ್ಲ ನಿಂತು ಮಾತಾಡೋದು ಗೌಡ್ರ ನಿಮ್ ಮನಿ ಕೆಲಸ ಅಂತ ನಾವಿಂದ ತಿಳ್ಕೊಂಡಿಲ್ರಿ ನಮ್ಮ ಮನಿ ಕೆಲಸ ಅಂತ ತಿಳ್ಕೊಂಡ್ ಮಾಡ್ತೀವಿ ಏ ಭಗವಂತ ಅಟ್ಟ ತಿಳ್ಕೊಂಡಿದ್ರ ನಿಮ್ ಮನಿ ಮಕ್ಕಳು ಇಲ್ಲೇ ಕರ್ಕೊಂಡ್ ಬಂದ್ರಿ ಮನೆ ಬಿಟ್ಟು ಬರಕ್ ಬರಂಗಿಲ್ಲ ಗೌಡ್ರ ಮಾನಮೇ ಬಂತಲ್ಲ ಅದಕ್ಕೆ ಹುಡುಗ ಹೊಸ ಇರ್ಬಿ ಬೇಡಾಕತ್ತಿತ್ತು ಅದಕ್ಕೆ ಇಲ್ಲಿ ಹೇಳಕ್ ಬಂದಣ್ರಿ ನಾವೇನ್ ದಿನ ಇಲ್ಲಿ ಕರ್ಕೊಂಡ್ ಬಂದಿಲ್ಲಲ್ರಿ ಬಳಪ್ಪ ನಿನ್ನ ಕೆಲಸ ಮಾಡೋ ಟೈಮ್ದಾಗ ಹಬ್ಬ ಹುಣ್ಣಿಮೆ ಅರಿಬಿ ಚಿಂತೆ ಆತ್ತಾನ ಚಂದು ಗೌಡ್ರು ಶೆಟ್ಟಿಗೆರ ನೀ ಮನಿ ಹೋಗಪ್ಪ ಸಂಜೆಗೆ ಮಾತಾಡೋಣಂತ ಅಪ್ಪ ಏ ನಿಮ್ಮಂತರ ಯಾಕೆ ಹೊಸ ಅರಿವೆ ಭಗವಂತ ಚಂದನ್ ಕರ್ಕೊಂಡು ನೀನ ಮನಿ ಬಿಟ್ಟು ಬಾಪ ಅಣ್ಣ ಯಾಕೆ ಕೆಲ್ಸಕ್ಕೆ ಹೋಗ್ತೀನಿ ಅಂದಿದೆ ಚಂದ್ರ ಯಾಕೆ ಮುಖ ಸಪ್ಪ ಮನಾನ ಅಲ್ವಾ ಹಬ್ಬಕ್ಕೆ ಹೊಸ ಅರಿ ಬೇಕಂತ ಚಂದು ಅಳಾಕತ್ತಿದ್ದ ಅದ ಮಾತಾಡ್ಕೊತ ಅಣ್ಣ ನಾವು ನಿಂತಿದ್ವಿ ಗೌಡ್ ತರ ಮಗ ಬಂದು ಬಾಯಿಗೆ ಬಂದಂಗ ಬೈದ್ಬಿಟ್ಟ ಚಂದು ಹಾಕೊಳಕ್ ಒಂದೆರಡು ಜೋಡ ಅರಿವಿ ಅದವಲ್ಲಪ್ಪ ಮತ್ತೆ ಯಾಕೆ ಹೊಸ ಅರಿವಿ ಬೇಕು ಚಂದು ನಿಮ್ಮಪ್ಪಗೂ ಕಷ್ಟ ಐತಿ ಈ ಟೈಮ್ದಾಗ ಹಿಂಗ ಹಠ ಮಾಡ್ಬಾರ್ದಪ್ಪ ತಂಗಿ ಯಾವಾಗಲೂ ಕಷ್ಟ ಐತಂತ ಸುಮ್ ಕೂತ್ರ ಹೆಂಗವ ಹಬ್ಬ ಹುಣ್ಣಿಮೆ ಬಂದಾಗ ಅವಾಗ ಚಂದ ಇರ್ಬೇಕಲ್ಲ ಅಣ್ಣ ಇದ್ರೆ ತಿನ್ಬೇಕ ಇಲ್ಲಿಕ ಉಪಾಸ ಇರ್ಬೇಕ ಮಂದಿ ಕಂದು ಜೀವನ ಮಾಡಬಾರ್ದಣ್ಣ ತಂಗಿ ನೀನು ಬಯಸತ್ತಕ್ಕೆ ದುಃಖ ಒಳಗೆ ನುಂಗೆ ಬಾಳೆ ಮಾಡಕ್ಕೆ ಚಂದ್ರು ಇರ್ಲಿ ನಡೀಪ್ಪ ನಾ ಕೆಲ್ಸಕ್ಕೆ ಹೋಗ್ಬರ್ತೀನಿ ಗೌಡ್ ತರ ನಮಸ್ಕಾರ ಏನ್ ಬಾಳಪ್ಪ ಮೊದ್ಲಿನ ತರ ಹೊಳ್ಮನಿ ಕೆಲಸ ಮಾಡೋಳಗೆ ಅಂತ ಎಂತ ಮಾತ್ರಿ ನಾವು ನಮ್ಮಿದ್ದ ನಿಮ್ಮನ್ನ ನಮ್ಮ ಜೀವನ ನಡ್ಯಾಕತ್ತಿದ್ದ ನಿಮ್ಮ ಮನ್ಯಾಗಿಂದ ತುತ್ತ ಅನ್ನದಿಂದ ನಿಮ್ಮ ಮನ್ಯಾಗ ಕೆಲಸ ಮಾಡ್ಲಿಕ್ಕಂದ್ರ ನಿಮ್ ಹೊಲ್ದಾಗ ಕೆಲಸ ಮಾಡ್ಲಿಕ್ಕಂದ್ರ ಹೆಂಗ್ರಿ ಬಳಪ್ಪ ಬಣ್ಣದ ಮತ್ ಹೇಳಿ ಕಳ್ ಕರ್ಗೋಂಗ ಮಾತಾಡಕ್ ಹೋಗ್ಬೇಡ
ಇರ್ಲಿ, ಇಲ್ಲಿ ಬಂದ ವಿಷಯ ಏನ ಗೌಡ್ತೀರ? ಹಬ್ಬರ ಕಾಲ ಬಂದೈತಿ. ಮನ್ಯಾಗ ನಮ್ಮ ಹುಡುಗಿಗೂ ಮೈ ಮ್ಯಾಗ ಕಮ್ಮ ನರಿವಿಲ್ಲ, ತಂಗಿಗೂ ಮೈ ಮ್ಯಾಗ ಹಾಕೊಳಕ್ ಒಂದೆರಡು ಜೋಡಿ ಚಂದ ನರಿವಿಲ್ಲ. ಸ್ವಲ್ಪ ನೀವೇನಾರ ಕೊಟ್ರೆ ಈ ಸಲ ಹಬ್ಬ ಮಾಡ್ತೀವ್ರಿ. ಬಳಪ್ಪ, ಹೊಲ್ದಾಗ ಚಂದಂಗೆ ಕೆಲಸ ಮಾಡಕ್ ತಯಾರಿಲ್ಲ, ರೊಕ್ಕ ನನ್ನ ಹೊಡ್ ಬರ್ತೀರಿ, ನಿಮಗಾರ ಚಂದ ಅನ್ಸತ್ತ? ಗೌಡ್ತೀರ, ಮೂರು ಹೊತ್ತ ಹೊಟ್ಟಿಗೆ ಅನ್ನ ಸಿಕ್ಕ್ರೆ ಸಾಕಂತ ಬದುಕ್ತವ್ರು ನಾವು. ರೊಕ್ಕಕ್ಕೆ ಆಸೆ ಪಟ್ಟವ್ರಲ್ರಿ, ನಮ್ಮ ಜೀವ ಉಳ್ಯಾಕಂತೇಳಿ ನಿಮ್ಮ ಹೊಲ್ದಾಗ ದುಡ್ಯಾಕತ್ತೀವಿ. ನೋಡ್ರಿ, ಇದೊಂದ್ಸಲ ತಂಗಿಗೆ ನನ್ನ ಮಗನ ಚಂದಗ ಹಬ್ಬ ಮಾಡಿಸ್ಬೇಕಂತೇಳಿ ಭಾಳ ಆಸೆ ಇಟ್ಕೊಂಡು ಕೊಡ್ತೀನಿ. ಇಲ್ಲ ಅನ್ಬೇಡ್ರಿ. ಹಾ, ಇರ್ಲಿ ಇರ್ಲಿ, ಯಾವಾಗ ಅಳ್ಕೊಂತ ಮಾತಾಡ್ದ ಆತ, ಸಂಜೆಗೆ ಬಂದು ಭೇಟಿಯಾಗ. ಆತ್ರಿ, ಬರ್ತೀನಿ. ಬಳಪ್ಪ, ಮನಿ ಭಾಳ ಹೊಳಸಾಗೈತಿ, ಸ್ವಲ್ಪ ಹಸನ್ ಮಾಡಿ ಹೋಗ. ಧರ್ಮಗೌಡ, ಬಾಳಪ್ಪ ಹಬ್ಬಕ್ಕಂತ ರೊಕ್ಕ ಕೇಳವ, ಸಂಜೆಗೆ ಲೆಕ್ಕ ಮಾಡಿ ರೊಕ್ಕ ಕೊಡು. ಅಲ್ವಾ, ತಿಂಗಳಿಗೊಮ್ಮೆ 15 ದಿವಸಕ್ಕೊಮ್ಮೆ ರೊಕ್ಕ ಕೇಳ್ತಾರ, ನೀ ಹಂಗೆ ಕೊಟ್ಟೆ ಕೊಡ್ತಿ. ಅವ್ರು ದುಡ್ದಕ್ಕಿಂತ ನಾವು ರೊಕ್ಕ ಕೊಟ್ಟಿದ್ದೆ ಹೆಚ್ಚಿಗಾಗೈತಿ. ನಾವು ರೊಕ್ಕ ಕೊಟ್ಟಿದ್ದು ಹೆಚ್ಚಿಗಾದ್ರೆ ಗೊಳ್ದಕ್ಕೆ ಬತ್ತಿ ದುಡ್ಸಿನ, ಅದ್ರ ಬಗ್ಗೆ ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ. ಯಾವ ಟೈಮ್ದಾಗ ಅವ್ರು ತಿರುಗಿ ಬೀಳ್ತಾರೆ ಹೇಳಕ್ ಆಗುದಿಲ್ಲ, ಅವ್ರಿಗೆ ಸ್ವಲ್ಪ ಕಂಡೀಷನ್ ಮಾಡಿ ರೊಕ್ಕ ಕೊಡ್ತೀನಿ ತಗೋವ. ಚಂದು, ಗೌಡ ತಿರುಗಿ ರೊಕ್ಕ ಹೇಳಿ ಬಂದಿನಿ, ಕೊಡ್ತೇನೆ ಹೇಳಾರ. ಅವ್ರು ರೊಕ್ಕ ಕೊಟ್ರಂದ್ರ ನಿನಗ ನಿಮ್ಮ ಅತ್ತಿಗೆ ಒಟ್ಟಿಗೆ ಅರಿವಿ ತಗೊಂಬರೋನು, ಆಯ್ತಿಲ್ಲ ಅಣ್ಣ? ನನಗ್ಯಾಕಣ್ಣ ಸುಮ್ ಚಂದಗ ಒಂದ್ ಜೋಡ್ ತಗೊಂಬ. ಅಲ್ವಾ, ಒಬ್ರಿಗೊಂದು ಒಬ್ರಿಗೊಂದು ಇರ್ತೈತೇನ? ಹಬ್ಬ ಬಂದ್ಮ್ಯಾಕ ನೀನು ಹೊಸ ಅರಿವಿ ಹಾಕು, ಇವನು ಹೊಸ ಅರಿವಿ ಹಾಕೊಳ್ಯಾಕ. ವರ್ಷಕ್ಕೊಮ್ಮೆ ಹಬ್ಬ ಬರ್ತೈತಿ, ಮತ್ತ ಅದನ್ನ ನಾವು ಚಂದ ಮಾಡ್ಲಿಕ್ಕೆ ಹೆಂಗವಾ ಅಣ್ಣ? ಹಬ್ಬ ಅಂದ್ಮೇಲೆ ದೇವ್ರ ಮೇಲೆ ಭಾರ ಹಾಕೊಡಣ, ಹೊಸ ಅರಿವಿ ತಗೋದ್ರಾಗ ಏನೈತಿ? ಚಂದು, ನನ್ಗೇನ್ ಬೇಡ, ನನಗ ಅರಿವಿ ಅದಾವ, ನೀ ಒಬ್ನೇ ತಗೋಕತ್ತಿ ತಗೋ. ನೋಡುವ ತಂಗಿ, ಹಿಂಗ ವಾಲ್ ಏನ್ ಹಾಕೋಬೇಡ, ಗೌಡ್ರು ಒಂದ್ ರೊಕ್ಕ ಕೊಟ್ರಂದ್ರೆ ನಿನಗ ಇವನಿಗ ಚಂದ ಅರಿವಿ ತಗೊಂಬರ್ನ. ಬಳಪ್ಪ, ನಮ್ಮ ಅವ್ವ ಮುಂದೆ ರೊಕ್ಕ ಬಿಡಿದತ್ತ, ಎಟೈತಿ ನಿನ್ ಲೆಕ್ಕ? ಅಲ್ರಿ, ಲೆಕ್ಕ ಏಟಾಗ್ಯದೋ ಏನೋ ನನಗ್ ಗೊತ್ತಿಲ್ಲ, ಹಬ್ಬಕ್ಕಂತೇಳಿ ಗೌಡ್ತಿರ್ ರೊಕ್ಕ ಹೇಳಿದಾರೆ. ಅಲ್ರಿ, ನಾ ಇಲ್ಲಿ ಮಾತಾಡಕತ್ತೀನಿ, ನೀವೇ ಬೇರೆ ಗದ್ದಲ್ದಾಗದಿರಲ್ಲ. ಹಾ ಹಾ, ರೊಕ್ಕ ಹೇಳಿದ್ದಲ್ಲ, ತೋ ಹುಡುಗರು ಎಡಬೇ ಅದು ಕೊಡಿಸ. ಗೌಡ್ರ, ಭಾಳ ಖುಷಿ ಆಯ್ತ್ರಿ, ಹಬ್ಬದಾಗ ಕೈಯಾಗ ಏನೂ ಇಲ್ಲಾರಂಗಾಗಿತ್ತು, ಭಾಳ ಖುಷಿ ಆಯ್ತ್ರಿ ಗೌಡ್ರ. ಮಳಪ್ಪ, ಇನ್ ಮುಂದೆ ಏನ್ರಿ ಇದ್ರ ನನಗೆ ಹೇಳೋದು ಬಾ. ಏನಿವತ್ತು ಗೌಡ್ರಿ? ಆಯ್ತಾಯ್ತ್ರಿ. ಮಳಪ್ಪ, ನಾ ಬರಲ ಏನು? ಅಲ್ಲ, ನೀ ಬಾಳಪ್ಪರ ತಂಗಿ ಅಂತೇಳಿ ನನಗ್ಯಾಕೆ ಕೇಳಿಲ್ಲ? ಅಲ್ರಿ, ನಾ ಅವ್ರ ತಂಗಿ ಇದೀನಿ, ಇವ್ರ ತಂಗಿ ಇದೀನಿ ಅಂತ ಹೇಳಿ ಊರೆಲ್ಲ ಸುತ್ತಾಡಿ ಹೇಳದಿರ್ತದೇನ್ರಿ? ನನ್ನ ಮನಸ್ಸು ಇಷ್ಟು ದಿನ ಯಾರಿಗೆ ಕರ್ಗಿದ್ದಿಲ್ಲ, ಆದ್ರೆ ನೀನ್ ನೋಡೋಣ, ನನ್ನ ಮನಸ್ಸ ಕರಿ. ನಾ ಇನ್ ಹೋಗ್ತೀನಿ. ಭಗವಂತ, ಹಬ್ಬ ಐತೆ ಅಂತ ನಾನು ಗೌಡ್ರ ಮನೆಗೆ ತೆಗೆದು ಕೂಯಿಲ್ಲ, ನೀನು ಹೋಗಿಲ್ಲ. ಗೌಡ್ರು ಬಂದು ಮನೆಗೆ ಬಂದು ರೊಕ್ಕ ಕೊಟ್ಟಾರ, ಸ್ವಲ್ಪ ತಂಗಿಗೆ ಚಂದಗ ಅರಿವಿ ತಗೊಂಬಪ್ಪ, ಹೋಗಿ ಬಜಾರ್ಕ್ ಹೋಗಿ. ಅಣ್ಣ, ನಾವು ಯಾರು ಕಮ್ಮಿ ಬಜಾರ್ಕ್ ಹೋಗಿ ಬರ್ತೀನಿ, ನೀನೇ ಎಲ್ಲಿ ಹೋಗಲ್ದೋ, ಇಸ್ರ ನೀನೇ ಹೋಗಿ ಬರಲ್ಲ. ಭಗವಂತ, ಮದ್ದ ಗೌಡ್ತಿರು ಶಿಟ್ಟಿ ನಾಳಿದವರು, ಯಾವ ಟೈಮ್ದಾಗ ಹೆಂಗ್ ಮಾತಾಡ್ತಾರ ಗೊತ್ತಾಗೋದಿಲ್ಲ. ಮತ್ತ ಈ ಹೊಲ್ದ ತೆಗೆದ್ರೆ ಭಾಳ ಹತ್ಯಾವು, ನಿನಗ ಹೇಳೇನಾಗತ್ತ? ನೀ ಚಂದನ್ ಕರ್ಕೊಂಡ ತಂಗಿ ಕರ್ಕೊಂಡ ಬಜಾರ್ಕ್ ಹೋಗು, ನಾ ಇಲ್ಲೇ ಹೊಲ್ದಾಗಿರ್ತೀನಿ, ಮತ್ತೆ ಯಾವಾಗ ಹೋಗ್ತೀನಿ. ಅಥವಾ ಗೌಡ್ತಿಯವ್ರು ರೊಕ್ಕ ಕೊಡ್ಬೇಕಂದ್ರೆ ಸಿಡಿವಿಣಿ ಮಾಡ್ತಾರ, ಇವತ್ತು ಹಂಗ್ಯಾಂಗ ರೊಕ್ಕ ಕೊಟ್ರ ಅವರು? ನನಗೂ ಅದ ತಿಳಿಲಿಲ್ಲಪ್ಪ, ಮನಿ ತಕ ಬಂದು ಅದು ಗೌಡ್ತಿರ ಮಗ ರೊಕ್ಕ ಕೊಟ್ಟ, ಹೋಗಾಗ್ರ ನಕ್ಕೋತು. ಅದ ಏನ್ ತಾಸಿನ ಬುದ್ಧಿ ತಾಸಿಗಿರಲ್ಲ ನೋಡ ಅವ್ರಿಗೆ, ನನಗೂ ಒಂದು ತಿಳಿಲಿಲ್ಲ. ಅಲ್ಲಣ್ಣ, ಹಗಲ ರಾತ್ರಿ ಬೆವರು ಹರಿಸಿ ಅವ್ರು ಹೊಲ್ದಾಗ ದುಡ್ದಿವಿ, ಒಳ್ಳಾರ್ದ ಏನ್ ಮಾಡ್ತಾರ? ಆಯ್ತು ತಗೋಣ, ನಾ ಬಾಜಾರ್ಕ್ ಹೋಗಿ ಚಂದ ಅರಿವಿ ತಗೊಂಬರ್ತೀನಿ. ಹ ಇದು ಭಗವಂತ, ಹೋಗಾಗ ತಂಗಿನ ಹಿಡ್ಕೊಂಡೋಪ್ಪ, ಅಕ್ಕೊಂದ್ ಎರಡು ಜೋಡಿ ಅರಿವಿ ತಗೊಳ್ಳಿ. ತಂಗಿ,
ಬಾಜಾರ್ಕ್ ಹೋಗಿ ಅರಿವಿ ತಗೊಳ್ಳಂತ ತಯಾರಾಗುವ. ಅಣ್ಣ ಮನೇನ್ ಕೆಲಸ ರೆಗಡ್ ಅದಾವ, ಚಂದುಗೆ ತಗೊಂಬ ಹೋಗ್ಲಿ. ಅಲ್ವಾ ಕೆಲಸ ದಿನ ಇರ್ತಾವತ್ತ, ಹಬ್ಬ ಕಾಲಾಗೆ ಬಂದೈತಿ. ನೀನು ಒಂದೆರಡು ಜೋಡಿ ಅರ್ಬಿ ತಗೊಳಕತ್ತ ತಯಾರಾಗಿ ಹೋಗ. ಅಣ್ಣ ಹಗಲ ರಾತ್ರಿ ದುಡಿಯೋರು ನೀವು, ಕಾಯಮ ನನ್ಗೆ ಅರ್ಬಿ ತಂದು ಕೊಟ್ಟಿರಿ, ಈ ಸಲ ನೀವೇ ತಗೋರು. ಆಯ್ತು ತಗೋರ್ವ, ನೀನು ಬರಂಗ್ ಕಾಣೋದಿಲ್ಲ, ನಿನ್ನ ಅಳತಿ ನೋಡಿ ನಾನು ಬಜಾರ್ದ ಹೋಗಿ ಅರ್ಬಿ ತಗೊಂಬರ್ತೀನಿ. ಅವ ನೀ ಅಂದಂಗ ಬಾಳಪ್ಪಗೆ ಹೋಗಿ ರೊಕ್ಕ ಕೊಟ್ಟು ಬಂದಿನಿ. ಆ ಬಾಳಪ್ಪಗ ವಯಸ್ಸಿನ ಒಬ್ಬಕ್ಕೆ ತಂಗಿ ಅದಾಳ? ಏನ್ ಗೌಡು ಬಾಳಪ್ಪನ ಬಗ್ಗೆ ಮಾತಾಡಂದ್ರ ಅವ್ರ ತಂಗಿ ಬಗ್ಗೆ ಮಾತಾಡಕ್ ಉಂಟಿ? ಅಲ್ವಾ ಹುಡುಗಿ ನೋಡಕ್ಕ ಬಾಳ ಚಂದಿಲ್ಲ, ಅದಕ್ಕ ಮಾತಾಡಂಗಾಯ್ತ. ಗೌಡು ಅಂತ ಬೀದಿ ಬಿಕಾರಗಳನ್ನ ಬಾಳ ಮನ್ಸಿಗೆ ಹಚ್ಕೊಳಕ್ ಹೋಗ್ಬಾರ್ದ. ಅವ ನಾ ನಿನ್ ಮಗ ಇದೀನಿ, ಎಷ್ಟು ಇಡ್ಬೇಕು ಅಷ್ಟು ಇಡ್ತೀನಿ ತಗೋ. ಹ ಇದು ನನ್ನ ಮಗ ಅಂದ್ರ ನಡಿ ಮನೆಗೆ. ಗೌಡ್ರ ಥರ ಸಣ್ಣ ಗೌಡ್ರು ಬಂದ ಪಗಾರ ಒಂದು ಕೊಟ್ರಿ ಭಾಳ ಚಲೋ ಆತ್ರಿ, ಅದಕ್ಕೆ ತಮ್ಮನ ಹಬ್ಬದ ಅರಿವಿ ತರಕಂತ ಬಜಾರ್ ಕಳ್ಸೀನ್ರಿ. ಏನ್ ಬಳಪ್ಪ ವಯಸ್ಸಿನ ತಂಗಿದಾಳಂತ ಇಷ್ಟು ಲಗು ಬೆಳೆದ್ಬಿಟ್ಲ, ನಮ್ಮ ಹುಡುಗ ಹೇಳಕ್ ಕುಂತಿದ್ದ. ಏನ್ ಮಾಡೋದ್ರಿ, ಇರಕ್ಕೆ ಒಬ್ಬಕಿನ ತಂಗಿ ಇರವ ಒಬ್ಬನೇ ಮಗ, ನಾನೇಂತಿ ಅದನ್ನ ಕೂಸ್ತೆ ಹಾಕೊಡ್ರಿ ಚಂದು ಕೈಲಾಸ ಸೇರಿದ್ನ, ಅದಕ್ಕಾಗಿ ಆ ಮಗುಗ ತಾಯಿಯಾಗಿ ಹಾಕಿನದಾಳ್ರಿ. ನನ್ನ ತಂಗಿ ನಮ್ಮ ಮನೆ ಬೆಳಕಿದ್ದಂಗ್ರಿ. ಈಗ ವಯಸ್ಸಿರುವುದ್ರಾಗ ಎಲ್ಲರ ಚಲೋ ಮನೆ ನೋಡಿ ಮದ್ವೆ ಮಾಡಿದ ಕೊಡು. ಆತ್ರಿ ನೀವು ಇದರಲ್ರಿ, ನಿಮ್ಮ ಉಡ್ಯ ಹಾಕ್ತೀನ್ರಿ, ನೀವೇನ್ ಮಾಡ್ತೀರಿ ಅದಕ್ಕರ. ಹಾ ಆತ ದೋಣಿ ಒಳಕ್ಕ ಒಂದ್ 20 ಆಳು ಹೋಗ್ಯಾವಂತ, ಮುಂದಿನ ಕೆಲಸ ಮಾಡ್ಸ ಹೋಗ. ಬರ್ಬರ್ತಾ ನಿಮ್ದ ನಡವಳಿಕೆನೆ ಬದಲಾಗೈತಲ್ಲ. ಅಲ್ಲ ಎಂದ ನಿನ್ ನೋಡಿನಲ್ಲ ಅವತ್ ಹಿಡ್ಕೊಂಡು ನನ್ನ ನಾನ ಮರ್ಯಾಕತ್ತೀನಿ. ಇವೆಲ್ಲ ನಮ್ಗೆ ಸಜ್ಜ ಅನ್ಸಲ್ರಿ, ಇನ್ನೊಮ್ಮ ನಮ್ಮ ಮನೆ ಕಡೆ ಬರಕ್ ಹೋಗೋಣ. ಅಲ್ಲ ನೀ ಅಂದ್ರೆ ನನಗೆ ಭಾಳ ಇಷ್ಟ, ನೀ ಹ್ಞೂ ಅಂದ್ರೆ ನಿನ್ ಮದುವೆ ಆಗ್ತೀನಿ. ಕೈ ಬಿಡ್ರಿ ನಾಚಿಕೆ ಬರಲ್ರಿ ನಿಮ್ಗೆ, ಇನ್ನೊಮ್ಮೆ ನಮ್ಮ ಮನೆ ಕಡೆ ಬರಕ್ ಹೋಗ್ಬೇಡ್ರಿ. ನನಗೆ ನಾಚಿಕೆ ಇಲ್ಲ ತಾತ್ಯ, ನಾ ಮನಸ್ಸು ಮಾಡಿದ್ರೆ ಏನು ಬೇಕಾದ ಮಾಡ್ಬೋದು, ನೆನಪಿರಲಿ. ನೀವು ನನ್ನ ಕೈ ಹಿಡ್ದಿರತ್ ನಮ್ಮ ಅಣ್ಣ ಗೊತ್ತಾಯ್ತಂದ್ರೆ ನಿಮ್ ಜೀವನೇ ಹೋಗ್ತದ್ರಿ. ಅವ್ರ ಅಣ್ಣಗಳ ಮುಂದೆ ಹೇಳಕ್ಕಿಂತ ಮೊದಲ ಈಗ ಮನೆಗೆ ಯಾರು ಇಲ್ಲ, ಈಗ ಒಳಗೆ ಹೋದ್ರಾಯ್ತು. ಈ ಮಗ ಅವರಪ್ಪನ ಮುಂದೆ ಹೇಳಿದ್ರೆ ಎಲ್ಲ ಹೊಲಸಿಡ್ತೈತಿ. ಈಗ ಮನ್ಯಾಗ ಬಾಳಪ್ಪನಿಲ್ಲ ಭಗವಂತನಿಲ್ಲ, ಇವನ್ ಕತೆ ಮುಗಿಸಿದ್ರ. ತಂಗ್ಯವ ನಿಮ್ಮ ಅಣ್ಣ ಹಬ್ಬಕ್ಕೆ ಅರಿವಿ ತಂದಿನಿ, ಹೇಳವ ತಂಗ್ಯವ. ಈ ತಂಗಿ ಋಣ ಮುಗೀತಣ್ಣ. ತಂಗಿವ ಏನ್ ಹೇಳಕತ್ತಿವ, ಹಿಂಗ ಯಾಕೆ ಹಾಕವ? ಅದು ಗೌಡ್ತಿಯರ ಮಗ. ತಂಗಿ ಗೌಡು ಏನಾತು ಇಂಥದ್ರೆ ಯಾಕೆ ಮಾಡಿದಿ? ಅವ ಇಂಥದ್ ಯಾಕೆ ಮಾಡಿದ ಅಂತೇಳಿ ನಾನು ತಲೆಯಾಗ ಬರ್ಲಿಲ್ಲವ, ಈಗ ಏನ್ ಮಾಡ್ತೀನಿ?
ಬಾಳಪ್ಪ ಕುಂತಾರ ನಾ ಹೇಳ ಪ್ಲಾನ್ ಮಾಡ್ತೀನಿ ಸುಮ್ಮಿರ ಗೌಡ್ತರ ನಾ ಅಲ್ಲಿ ಮನಿತೆ ಕುಡ್ಕೇರಾಗತ್ತೀನಿ ನೀವೇನು ಈ ಕಡೆ ಬೈಲಾಗ ಬಂದು ಏನ್ರಿ ಯಾಕ ಮುಖ ಇಬ್ಬರದು ಹಿಂಗ ತದ್ರಾಗ ಬಾಳಪ್ಪ ಏನಂತ ಹೇಳು ಈ ಮಾತು ನೀ ನಂಬ್ತೇಲೋ ಗೊತ್ತಿಲ್ಲ ಎಂತ ಮಾದ್ರಿ ಬಾರಿ ಕಲ ನಿಮ್ಮ ಮನ್ಯಾಗ ನಿಮ್ಮ ಅಣ್ಣ ಉಂಡು ಬದುಕೀವಿ ನಿಮ್ ಮಾತು ನಂಬಿಕಂಗ್ರಿ ಏನಾತು ಹೇಳ್ರಿ ಏನ್ ಹೇಳು ಬಾಳಪ್ಪ ನಿನ್ ತಮ್ಮನ ಮೋಸ ಮಾಡೇನಂತ ಹೆಂಗ ಹೇಳ ನನ್ನ ತಮ್ಮ ನನ್ನ ಮೋಸ ಮಾಡ್ದ ಏನ್ರಿ ಬಾಯಿ ಬಿಚ್ಚಿ ಹೊಡೆದ ಹೇಳ್ರಿ ನಿನ್ ತಮ್ಮ ಆಸ್ತಿಗಾಗಿ ಆಸೆ ಪಟ್ಟ ನಿನ್ ಮಗನ ಜೀವನ ಹೊಡೆದ್ ಬಿಟ್ಟ ಏನ್ ಹೇಳಕತ್ರಿ ಏನಿಲ್ಲ ಈ ಮಾತನ್ನ ನಂಬುದು ನನ್ನ ತಮ್ಮ ನಮ್ ಚಂದು ಎಲ್ಲಿ ಚಂದು ಬಾಳಪ್ಪ ಸಮಾಧಾನ ತಗೋ ನಾ ಹೇಳಕ್ ಹೋಗಿದ್ದು ಕರೆ ಐತಿ ಇಲ್ರಿ ಹೌದ್ ಬಾಳಪ್ಪ ಅವ ಬಜಾರ್ ಹೋದಂಗ ಮಾಡಿ ನಿನ್ ಹೊಲಕ್ ಕಳಿಸಿ ನಿನ್ ಮಗನು ಕೊಂದಾನ ಅದ್ ನೋಡಿ ನಿನ್ ತಂಗಿನೂ ನನ್ನ ತಂಗಿ ನಿಮ್ ಮಾತ್ ನನಗ ದಿಕ್ ಪಡ್ದಂಗ ಆತದ್ರಿ ಎಲ್ಲ ನನ್ ತಂಗಿ ನನ್ ಚಂದು ಏ ಚಂದು ಚಂದು ಹಬ್ಬಕ್ ಹೊಸ ಅರಿವಿ ಹಾಕೋತೀನಪ್ಪ ಹೊಸ ಅರಿವಿ ಹಾಕೋತೀನಪ್ಪ ಅಂತೇಳಿ ಹಬ್ಬದ ದಿನ ಚೆನ್ನಾಗಿ ಬಿದ್ದೇನು ಚಂದು ಏ ಚಂದು ಗೌಡ್ತರ ಅಂತ ಹೇಳುದಿಲ್ಲ ನನ್ನ ತಮ್ಮ ನನ್ನ ಜೊತೆ ಇದ್ದು ನಾನು ಕತ್ಕೋಯ್ದಲ್ಲ ಈ ಸಣ್ಣ ಖುಷಿ ಜೀವ ಹೊಡೆ ಮನಸ್ಸಿನ ಹಂಗೆ ಬರ್ತಾರೆ ಭಗವಂತ